ನಾಗೇಂದ್ರ ಬ್ಲಾಕು, ರಾಘವೇಂದ್ರ ಬ್ಲಾಕು, ಮುನೇಶ್ವರ ಬ್ಲಾಕ್ ಎಲ್ಲ ಒಂದು ಸೇರಿ ನಾವು ಫಂಗ್ ಮಾಡ್ತಾ ಇದ್ದೀವಿ. ನಾವು ಇದೊಂದು 10 ವರ್ಷದಿಂದ ಮಾಡ್ತಾ ಇದ್ವಿ, 10 ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಕಳೆದ 2 ವರ್ಷದಿಂದ ಕಾರ್ಯಕ್ರಮ ಒಂದು ಕರೋನಾಯಿಂದ ನಾವು ನಿಲ್ಲಿಸ್ಬಿಟ್ಟಿದ್ವಿ. ಅದಕ್ಕೆ ಈ ವರ್ಷ ನಮ್ಮ ಮೇರೆ ಜನೆಲ್ಲ ಮಾಡಬೇಕು ಅಂತೇಳಿ ತುಂಬ ಜನ ಉಪವಾಸ ಮಾಡೋದಕ್ಕೆ ಸರಿ ಮಾಡೋಣ ಬಿಡು ಅಂದ್ಬಿಟ್ಟು ನಾವು ಮಾಡಿದ್ವಿ. ಮತ್ತು ಮೊನ್ನೆ ಮಳೆ ಬಂದಿರೋದ್ರಿಂದ ಪೋಸ್ಟ್ಪೋನ್ ಮಾಡಿಬಿಟ್ಟಿದ್ವಿ. ಅದು ನಾವು ಮಾಡೋಕ್ಕೆ ನಾವ್ಯಾರಿಲ್ಲ ಸರ್, ಅವರು ಏನು ಮಾಡಿದ್ರು ಪೋಸ್ಟ್ಮನ್ ಮಾಡೋಕ್ಕೆ ಬಿಡದೆ ಅವರೇ ಬಂದ್ಬಿಟ್ಟು ದೇವ್ರ ಜೊತೆ ಕರೆಸ್ಕೊಂಡು, ಅಂದರೆ ಆದಿಶಕ್ತಿದ್ರು ಇದಾರಲ್ಲ ಅವರು, ಇವ್ರು ತುಂಬ ಶಕ್ತಿವಂತರು, ಇವರು ಅದನ್ನು ಅವರೇ ಮಾಡಿಕೊಂಡ್ರೆ ಹೊರತು ಇದು ನಮ್ಮಿಂದ ಏನಲ್ಲ ಸರ್. ಮತ್ತು ನಮ್ಮ ಮೇರೆ ಜನ, ನಮ್ಮ ಸಹಕಾರ ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಸ್ನೇಹಿತರು ಇವರೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಭಾನುವಾರ ದಿನ ಅಂದಾನ ಇದೆ, ಅದಕ್ಕೆ 1000 ಜನ ಬಂದು ಊಟ ಮಾಡ್ತಾರೆ. ಮತ್ತು ಭಾನುವಾರ ಬಂದು ಪ್ರೊಸೆಷನ್ ಮಾಡ್ತೀವಿ. ಆ ಪೂರ್ತಿ ನಮ್ಮ ಏರಿಯಾ ಜನ, ನಮ್ಮ ಒಂದು ನಾಗೇಂದ್ರ ಬ್ಲಾಕ್ ಮಾತ್ರ ಮಾಡ್ತೀವಿ. ಅಲ್ಲಿ ಕೇರಳದಿಂದ ಜನ ಬರ್ತಾರೆ, ಮತ್ತು ಆಮೇಲೆ ಉತ್ತರ ಕರ್ನಾಟಕ ಆ ಕಡೆಯಿಂದೆಲ್ಲ ತುಂಬ ಹೊರಗಡೆಯಿಂದ ಜನಗಳೆಲ್ಲ ಬರ್ತಾರೆ. ಈ ಚಿಲಿಪಿಲಿ ಅಂತ ಕಾರ್ಯಕ್ರಮ ಅದೊಂದು ವಿಭಿನ್ನ ಆಗಿರುತ್ತೆ. ಒಂದು 150 ರಿಂದ 200 ಜನ ಅವರೇ ಪ್ರೊಸೆಷನ್ ಅವರೇ ಇರ್ತಾರೆ, ಮತ್ತು ನಮ್ಮ ಏರಿಯಾ ಜನ ಇರ್ತಾರೆ. ಅದನ್ನು ನೋಡೋದಕ್ಕೆ ಒಂದು ನಮ್ಮ ನಾಗೇಂದ್ರ ಬ್ಲಾಕು ಸುತ್ತಮುತ್ತ ಒಂದು ಹಬ್ಬದ ವಾತಾವರಣ ಇರುತ್ತೆ. ಅಂದರೆ ಇದನ್ನು ಮಾಡೋಕ್ಕೆ ನಮ್ಮ ಜನ ಮತ್ತು ನಮ್ಮ ಫ್ರೆಂಡ್ಸ್ದು ಅಷ್ಟೇ, ನಾವು ಒಂದು ಖುಷಿಯನ್ನು ನೀಡ್ತೀವಿ ಸರ್. ಸಹಕಾರ ಮಾಡ್ತಾರೆ ನಮ್ಮ ಏರಿಯಾ ಜನನೇ ನನಗೆ, ಮತ್ತು ಸ್ನೇಹಿತರು ಇವರು ಸಹಕಾರದಿಂದ ನನಗೆ ಭಾರಿ ಮಾಡೋದಕ್ಕೆ ಅನುಕೂಲ ಆಯಿತು. ಎಲ್ಲ ಥರದಲ್ಲೂ ನನಗೆ ಅನುಕೂಲ ಆಯಿತು ಸರ್. ವಿಶೇಷ ಏನು ಅಂದರೆ ನಮಗಿಲ್ಲಿ ಪೂಜೆ ಮಾಡಬೇಕು ಅಂತ ಮಾಡಿದ್ವಿ. ನಮ್ಮದು ವಿಭಿನ್ನವಾಗಿರ್ತಿತ್ತು ಇದು, ನಮ್ಮದು ಕುಮಾರಸ್ವಾಮಿ ಅವ್ರದ್ದೊಂದು ಜಾತ್ರೆ ಇರೋದ್ರಿಂದ ಕೆಲವೊಂದು ಕಾರ್ಯಕ್ರಮದವರೆಲ್ಲ ಆ ಕಡೆ ಹೊಟ್ಟೋದ್ರು. ಇಲ್ಲ ಅಂದಿದ್ರೆ ನಮ್ದು ಇವತ್ತು ನಾಳೆ ಅಲ್ಲ, ಇಲ್ಲಿ 1000 ಜನ ನಿಂತ್ಕೊಳ್ಳೋಂಥ ಕಾರ್ಯಕ್ರಮ ಇಲ್ಲಿ ಇರೋದು ಇವತ್ತು. ಆದರೂ ಈ ತಾಯಿಂದ್ರ ಪವರ್ ಇದೆಯಲ್ಲ, ಆ ಜನ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. ಕೆಂಪೇಗೌಡ ವಕೀಲ ಸಂಘ ಅಂತ ನಾವು ಇಟ್ಕೊಂಡಿದ್ವಿ. ಆದರೆ ನಾವು ಗೌಡರಾಗಿದ್ರು ಇಲ್ಲಿ ಜನ ಎಲ್ಲ ಸುತ್ತಮುತ್ತ ಜನ ಇರೋದ್ರಿಂದ ನಾವು ಇಲ್ಲಿ ಜಾತಿ ಭೇದ ಅನ್ನೋದಿಲ್ಲ, ಮತ್ತು ರಾಜಕಾರಣ ಇಲ್ಲ. ಎಲ್ಲರೂ ಕಾಂಗ್ರೆಸ್ಸು, ಜೆ ಡಿ ಎಸ್, ಎಲ್ಲರೂ ಬಿ ಜೆ ಪಿರೆಲ್ಲ ಬರ್ತಾರೆ ಇಲ್ಲಿ, ಎಲ್ಲ ವಿ ಎ ಪಿಗಳೆಲ್ಲ ಬರ್ತಾರೆ ಇಲ್ಲಿ. ಅದರಿಂದ ನಮಗೆ ರಾಜಕಾರಣ ಇಲ್ಲ, ನಾವೊಂದು ಏನೂ ಇಲ್ಲ, ಒಂದು ಪೂಜೆ ಮಾಡಬೇಕು ಏರಿಯಾದಲ್ಲಿ ಮಾಡ್ತೀವಿ ಅಷ್ಟೇ ಸರ್. ದೇವ್ರು ನೋಡಿ ಯಾವ ಥರ ಸೃಷ್ಟಿ ಅಮ್ಮಂದು ನಿಲ್ಲಿಸಿ ಸಾರ್ ನೋಡಿದ್ರು ಏನಂತ ನಿಲ್ಲಿಸ್ಬಿಟ್ಟು ಬಂದು ದೇವ್ರ ಇದು ಮಾಡಿದಾಗ ಅವ್ರ ಮಹಿಮೆನೇ ಬೇರೆ. ನಾವು ಇದು ಮಾಡಬಾರ್ದು ಅವರೆಲ್ಲರಿಗೂ. ಈ ಊರಲ್ಲ, ಇವರು ನಾಗೇಂದ್ರ ಬ್ಲಾಕ್ ಜನಗಳಿಗೂ ಒಳ್ಳೆಯದಾಗಲಿ, ಪ್ರಪಂಚಕ್ಕೂ ಒಳ್ಳೆಯದಾಗಲಿ, ಎಲ್ಲ ಜನಗಳು ಆಶೀರ್ವಾದ ಮಾಡಿ ತಾಯಿ ಎಲ್ಲರೂ ಒಳ್ಳೇದು ಮಾಡಲಿ ಅಂತ ನಾನು ಸರ್. ನಾನು ಅಕಸ್ಮಾತಾಗಿ ಬಂದಿರಲಿ ಪೂಜೆ ಪೂಜೆಗೆ ಇದು ಮಾಡಿಕೊಟ್ಟೆ, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಿ, ಒಳ್ಳೇದಾಗುತ್ತೆ ಒಳ್ಳೇದಾಗಲಿ ಅಂತ ನಾನು ಬೇಡ್ಕೊಟ್ಟೆ. ಸರ್, ಈಗಾಗಲೇ ತಾವು ಸಿನಿಮಾದಲ್ಲಿ ಭಾಳಷ್ಟು ಪ್ರೊಡ್ಯೂಸ್ ಮಾಡಿದ್ದೀರಾ, ಈಗ ಮುಂಬರುವ ದಿನಗಳಲ್ಲಿ ಯಾವುದು ಸರ್ ಸಿನಿಮಾ ಯಾವುದು ಆಗ್ಬೋದು ಸರ್? ಇವಾಗ ಸದ್ಯಕ್ಕಿಲ್ಲ, ಮುಂದೆ ಮತ್ತು ಏನೋ ಒಂದು ಮಾಡೋಣ ಅಂತಿದ್ವಿ, ಮೊದಲು ಮಾಡೋಣ, ಅದಕ್ಕೇನು ಮೂಮೆಂಟ್ ಏನೂ ಇಲ್ಲ, ಎಲ್ಲರೂ ಒಳ್ಳೇದಾಗಲಿ. ಇವರೆಲ್ಲ ಸ್ನೇಹಿತರಿಗೂ ಒಳ್ಳೇದಾಗಲಿ ಸರ್. ಸರ್, ರಾಜಕೀಯದಿಲ್ಲದೆ ಹೋಗುತ್ತಾ? ರಾಜಕೀಯದಿದ್ದೇ ಇರ್ತದೆ, ಮಾಡೇ ಮಾಡ್ತೀವಿ. ಇವಾಗ ಏನು MLA ಎಲೆಕ್ಷನು, ಕಾರ್ಪೊರೇಷನ್ ಬಂದಾಗ ಕಾರ್ಪೊರೇಷನ್ನು ಆ ವಾರ್ಡ್ ನಿಮ್ಗೆ ಗೊತ್ತಲ್ಲ, ಗಣಾಚರ ಪಾಲ್ಯ ವಾರ್ಡು ನಮ್ಮದೇ ಏರಿಯಾ, ನಾವೇ ಇದ್ದೀವಿ, ನಾವೇ ಇದಾಗ್ತದೆ. ದೇವರು ಒಳ್ಳೇದು ಮಾಡಿ ಆಶೀರ್ವಾದ ನಮಗೆ ಮಾಡಿ ಕೊಡಿ ಸ್ವಲ್ಪ.